ಏನೇ ಪದ್ದಿ, ಏನೋ ಅರ್ಜೆಂಟಾಗಿ ಕ್ಯಾಮೆ ಐತೆ, ಅರ್ಜೆಂಟಾಗಿ ಬಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕರೆಸ್ದಲ್ಲ. ಏನು ವಿಷಯನೇ? ಹಾ, ಏನು ವಿಷಯ? ಏನಾದರೂ ಪ್ರಾಬ್ಲಮ್ಮಾ? ಹೊಸಿ ಪ್ರಾಬ್ಲಮ್ ಏನೇನಿಯ? ಅದೇನು ಅಂತ ಹೇಳಿದ್ರೆ ಅದೇ ನಾನು ವಾರಗಿತ್ತಿ ಮನೆ ಕಟ್ಟೋಳಲ್ಲ. ಅಲ್ಲ ಅಯ್ಯಮ್ಮ ಬಿಡು, ಅವಳನ್ನ ಕಂಡ್ರೆ ನನಗೇನು ಆಗಕ್ಕಿಲ್ಲ, ಅವಳಿಗೂ ನನ್ನ ಕಂಡ್ರೆ ಅಷ್ಟೊಂದೇನು ಆಗಕ್ಕಿಲ್ಲ. ಆದ್ರೂ ನಮ್ಮ ಭಾವ ಪಾಪ ಬಹಳ ಒಳ್ಳೇದು, ಮನ್ಸೂ ಭಾಳ ಒಳ್ಳೇದು. ಮನೆಯೆಲ್ಲನೂ ಆಯಪ್ಪನೂ 2-3 ಲಕ್ಷ ರೂಪಾಯಿ ಹಾಕಿದ್ನಂತೆ ಮನೆಗೂ. ಈಗ ಮನೆಯೆಲ್ಲನೂ ಅವಳಲ್ಲ ಆ ಬಡ್ಡಿ, ಅವಳು ಎಲ್ಲ ನೀವು ಮನೆ ನನಗೆ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾವಳಲ್ಲ. ಅದಕ್ಕೆ ಹೆಂಗನ ಮಾಡ್ಬಿಟ್ಟು ನಾನು ನಮ್ಮ ಬಾವಂಗೇನೆಯ ಮನೆ ವಾಪಸ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಪಿಲನ್ ಮಾಡ್ತಾ ಇದ್ದೆ. ಅದಕ್ಕೆ ಒಬ್ಳಿಗೆ ತಲೆ ಓಡಕ್ಕೆ ಇಲ್ಲ. ಅದಕ್ಕೆ ನೀನೇನಾದ್ರೂ ಬತ್ತೀಯಾ ಅಂತ ಹೇಳ್ಬಿಟ್ಟು. ಲೇ ಪದ್ದಿ, ನೀನು ವಾರಗಿತ್ತಿದು ಕಟ್ಕೊಂಡು ನಿನ್ಗೇನ್ಲೇ ಆಗಬೇಕು? ನೀನು ವಾರಗಿತ್ತಿ ವಿಷಯ ಕಟ್ಕೊಂಡು ನೀನು ಪಾಡು ನೀನಿರು, ಚಿಂತೆ ಯಾಕೆ ಮಾಡ್ತೀಯಾ? ಅವಳು ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ. ಏ ಹಾಗೆಲ್ಲ ಅನ್ಬೇಡ. ನಮ್ಮ ಭಾವ ನಾವು ಕಷ್ಟದಾಗಿದ್ದಾಗ ಮನೆ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ನಮಗೂ 50,000 ರೂಪಾಯಿ ಎಲ್ಲ ಸಹಾಯ ಮಾಡೈತೆ. ಅವಳ ಮುಖ ನೋಡಿದ್ರೆ ನಾನೇನು ಹೋಯ್ತಿರಲಿಲ್ಲ. ಆದರೆ ನಮ್ಮ ಭಾವ ಭಾಳ ಒಳ್ಳೇದು. ಮನೆ ಕಟ್ಟಕ್ಕೆ ಲಾಸ್ಟಾಗೆ ದುಡ್ಡು ಕಡಿಮೆ ಆಯಿತು. ಅದಕ್ಕೆ ನನಗೆ 50,000 ರೂಪಾಯಿ ತಂದು ಕೊಡ್ತು, ತಗೊಳ್ಳಿ ಅಂತ ಹೇಳ್ಬಿಟ್ಟು. ಅವದೇ ಅದನ್ನೆಲ್ಲ ಮರೆಯೋಕ್ಕಾಗಿಲ್ಲ ಅಲ್ವಾ. ಅದಕ್ಕೆ ನಾನು ಅನ್ಕೊಬಿಟ್ಟಿವ್ನಿ, ಮನೆಯ ನಮ್ಮ ಭಾವನ ಹೆಸ್ರಿಗೆ ಮಾಡಿಸ್ಕೊಟ್ಬಿಡ್ಬೇಕು, ಭಾವನ ಇಷ್ಟ ಹೆಂಗನ ಮಾಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು. ನಮ್ಮ ಸಹಾಯ ಏನು ಕಮ್ಮ ನಿಂಗೆ? ನಮ್ಮ ಸಹಾಯ ಕಟ್ಕೊಂಡು ಏನು ಮಾಡ್ತೀಯಾ? ದಯ್ಯ, ನಿನ್ನ ಲವ್ವರ್ ದಯ್ಯನ್ ಕರೆಸ್ಬೇಕಿತ್ತು. ಸಹಾಯ ಮಾಡಕ್ಕೆ ಯಾವಾಗೂ ನಿಂತ್ಕೊಂಡೇ ಇರ್ತದಲ್ಲ ಅದು. ಹ್ಞೂನಲ್ವೇ? ಆದರೆ ಕಷ್ಟ ಅಂತ ಹೇಳಿದ ತಕ್ಷಣ ಬರಬೇಕಿತ್ತಪ್ಪ. ಇನ್ನು ಯಾಕೋ ಬಂದಿಲ್ಲ ನೋಡು. ಬರ್ತದೆ ಇರು, ನಿಂಗೆ ಸಹಾಯ ಮಾಡಿದಂಗೆ ಎಲ್ಲೋಯ್ತದೆ, ಬಂದೇ ಬರ್ತದೆ. ಹೆಂಗೋ ಬಿಡಮ್ಮ, ನೀನಂತೂ ಯಾರು ಕೆಟ್ಟದ್ದು ಮಾಡಲಿ ಬೇನೇನ ಮಾಡಲಿ ನಿನಗೆ ಸಹಾಯ ಮಾಡಿದವ್ರನ್ನಂತೂ ನೀನು ಮರೆಯೋಕ್ಕಿಲ್ಲ. ಅಂತೂ ಇಂತೂ ನಿಮ್ಮ ಬಾವಂಗೆ ಸಹಾಯ ಮಾಡಬೇಕು ಅಂತ ಫಿಕ್ಸ್ ಆಗೋಗ್ಬಿಟ್ಟಿದ್ಯಾ. ಕಂಡೆ ಫಿಕ್ಸ್ ಆಗೋಗ್ಬಿಟ್ಟಿವ್ನಿ. ಪದ್ದು ಪದ್ದು ಡಾರ್ಲಿಂಗ್, ಏನೋ ನನ್ನೇ ನೆನೆಸ್ಕೊಂತ ಇದ್ದಂಗಿದ್ದೆ. ಹೋ ಹಾಗಳೇ ಬಂತು ನಿನ್ ಲವರ್ ಬಂತು. ಎಲ್ರೂನು ದೆಯ್ಯ ನೋಡಿದ್ರೆ ಎದ್ನೋ ಬಿದ್ನೋ ಅಂತ ಓಡೋದ್ರೆ, ಇದೇನ್ ಪದ್ದು ನನಗೆ ಬೆಳೆನೇ ಇಲ್ದಿದಂಗೆ ಮಾಡ್ಬಿಟ್ಟಿದ್ಯಲ್ಲ ನೀನು. ನೀನು ಫ್ರೆಂಡ್ಗಳಿಗೆಲ್ಲ ನನಗೆ ಹೇಳ್ಕೊಟ್ಬಿಟ್ಟು ಓಸಿನ ನಾನು ಕಂಡ್ರೆ ಎದ್ರುಕೊಳ್ಳೋದು ಬೇಡವಾ? ಎಲ್ಲನೂ ಖುಷಿ ಪಡಂಗೆ ಮಾಡ್ಬಿಟ್ಟಿದ್ಯಲ್ಲ ಪದ್ದು. ನಂದು ದೆಯ್ಯದ ಕುಲಕ್ಕೇನೆ ನೀ ಅವಮಾನ. ನಾನು ನೋಡಿದ ತಕ್ಷಣ ನೀವು ಗಡ ಅಂತ ನಡುಗ್ಬಿಟ್ಟು ದೆಯ್ಯ ಅಂತ ಹೇಳ್ಬಿಟ್ಟು ಬಾಯಿ ಹೊಡ್ಕೋಬೇಕು. ಅದು ಬಿಟ್ಬಿಟ್ಟು ಇದೇನು ಹೈ ದೆಯ್ಯ ಬಂತು ಅಂತ ಖುಷಿ ಪಡ್ತಿರಲ್ಲ. ಏ ನಾವು ಸ್ಟಾರ್ಟಿಂಗ್ ಅಲ್ಲಿ ಎದ್ರುಕಂಡ್ವಿ, ಮೊದ್ಲಿಗೆ ಇವಾಗ ಏನ್ ಭಯ ಇಲ್ಲ. ನೀನ್ ಬಾಳ ಒಳ್ಳೆ ದೆಯ್ಯ ಅಲ್ವಾ, ನನ್ ಪದ್ದು ಲವರ್ ದೆಯ್ಯ ಅಲ್ವಾ, ನಮ್ಗೇನ್ ಭಯ ಇಲ್ಲಪ್ಪ. ಈ ಮನೆಯಲ್ಲಿ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾವಳೆ? ಏನು ಮಾಡ್ತಿರ್ಬೋದು ಈ ಮನೆಯಲ್ಲಿ? ಯಾವಾಗಲೂ ಪೊದ್ದಿ 3 ಪೊದ್ದಿ. ಗಂಡು ಒಂಚೂರು ಕಾರ್ ಮಾಡೋಣ ಅನ್ನೋದೇನೇ ಇಲ್ಲ, ಒಂಚೂರನ್ನ ನನ್ನ ಬಗ್ಗೆ ಕಾರಿಂಗೇ ಇಲ್ಲ ನೋಡು. ನೀನು ಪದ್ದನ್ ಮಾತ್ರ ಲವ್ ಮಾಡಬೇಡ, ನನ್ನನ್ನು ಲವ್ ಮಾಡು. ನಾನು ನೀನು ಲವ್ ಮಾಡ್ತೀನಿ. ಐ ಲವ್ ಯು ಸೋ ಮಚ್. ಏನು ನನ್ನನ್ನು ಬಿಟ್ಬಿಟ್ಟು ಯಾರನ್ನ ಲವ್ ಮಾಡು ಅಂತ ಕೇಳ್ತಾವಳಲ್ಲಪ್ಪ? ಇಲ್ಲಿ ನನ್ನ ಕಣ್ಣು ಕಾಣ್ತಿಲ್ಲ. ಗೋಡೆ ಪಕ್ಕ ಮಡಿಕೊಂಡವನಿ ಅಂತ ಅನ್ನಿಸ್ತದೆ. ಪೊಡ್ಡ ಇದ್ ನನ್ನ ಮಗ ಬದದ್ ನೋಡಿ ಬಾಯಿಗೆ ಇವಾಗ. ಅದೆಲ್ಲ ಆಗಕ್ಕಿಲ್ಲ. ನಾನು ಪೊದ್ದು ಡಾರ್ಲಿಂಗ್ನ ಅಷ್ಟೇನಿಯ ಲವ್ ಮಾಡೋದು, ಬೇರೆ ಯಾರನ್ನೂ ಲವ್ ಮಾಡಕ್ಕಿಲ್ಲ. ನಾನು ಅಷ್ಟೇನಿಯ ನಿನ್ನ ಶಾನೆ ಇಷ್ಟಪಡ್ತಾ ಇವನಿ. ನಿನ್ನ ಸಹಾಯ ನನ್ನ ಗಂಡನನ್ವೇ ನನಗೆ ಮಾಡಿಲ್ಲ ನೋಡು. ಇವರಿಬ್ರು ಸೇರ್ಕೊಂಡು ಒಬ್ಬನೇ ಲವ್ ಮಾಡ್ತಾವ್ರ ಅಂದರೆ ಏನರ್ಥ? ಫ್ರೆಂಡ್ಸ್ಗಳು ಏನೋ ಸೀರೆ ಹಂಚ್ಕೊಂಡ್ಲಿ, ಒಡವೆ ಹಂಚ್ಕೊಂಡ್ಲಿ, ಅಲ್ಲ ನನ್ನ ಬೇಕಾದ್ರೆ ಹಂಚ್ಕೊಂಡಿದ್ರು ಬೇಜಾರಾಯ್ತಿರ್ಲಿಲ್ಲ. ಹೋಗಿ ಯಾರೋ ಲವ್ವರ್ನ ಬೇರೆ ಸಿಯರ್ ಮಾಡ್ಕೊಂತಾವ್ರಲ್ಲಪ್ಪ. ಐ ಲವ್ ಯು ಸೋ ಮಚ್. ನಾನನ್ವೇ ನಿನ್ನ ಭಾಳ ಇಷ್ಟಪಡ್ತಾ ಇವನಿ. ನಿನ್ನಂಥ ಲವ್ವರ್ ಸಿಗಕ್ಕೆ ಪುಣ್ಯ ಮಾಡಬೇಕು. ನನ್ನ ಗಂಡ ಅವನಿ ದರಿದ್ರ ನನ್ನ ಮಗ, ದೊಡ್ಡ ನನ್ನ ಮಗ, ಬಂಡ ನನ್ನ ಮಗ. ನಿನ್ನಂಥವ್ರು ಸಿಗಬೇಕು ಅಂದರೆ ಪುಣ್ಯನೇ ಮಾಡಿರ್ಬೇಕು ಬಿಡು. ಕಷ್ಟ ಅಂದರೆ ಸಾಕು ಆಜರಿತೀಯ. ಇವಾಗ ನೋಡು, ನಾವು ಕಷ್ಟ ಅಂತ ಅನ್ಕೊಂತಿದ್ವಿ, ಅಷ್ಟಾಗ ಅವಾಗೇನೇನಿಯ ಬಂದ್ಬಿಟ್ಟೆ ನೀನು. ಹಿಂಗಿರ್ಬೇಕು ಪಾರ್ಟ್ನರ್ಗಳು, ಗಂಡುಗಳು, ಲವ್ವರ್ಗಳು ಅಂತ ಹೇಳಿದ್ರೆ. ನಿನ್ನ ಥರ ಇರೋಕ್ಕೆ ಈ ಪ್ರಪಂಚದಾಗ ಯಾರ ಕೈಗೂ ಸಾಧ್ಯನೇ ಇಲ್ಲ. ಅದಕ್ಕೆ ನೀನಂದರೆ ಭಾಳ ಇಷ್ಟ. ಹೋಯ್ತು ನನ್ನ ಮಾನ ಮರುವುದು ಎಲ್ಲ ಹೋಯ್ತು. ಕುಡ್ದಿರೋದೆಲ್ಲ ಒಂದೇ ಗಕ್ಕು ಹಂಗೆ ಇಳದೆ ಹೋಗ್ಬಿಡ್ತಲ್ಲಪ್ಪ ಶಿವ. ಕುಡ್ದಿರೋದೆಲ್ಲ ಹೊಂಟೋಗ್ಬಿಡ್ತಲ್ಲಪ್ಪ ಶಿವ. ಇದ್ಯಾಕಣ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡಿದ್ಯಾ? ನೀನು ಎಂಡ್ರನ್ ಕರಿಯಕ್ಕೆ ಎದ್ರುಕೊಂಡು ನಿಂತ್ಕೊಂಡಿದ್ಯಾ ಏನು? ಅಯ್ಯೋ ಹೊಸಿ ನಿಧಾನಕ್ಕೆ ಮಾತಾಡು. ನಾವು ಮಾತಾಡ್ತಿರೋದು ಕೇಳಿಸ್ಕೊಂಡ್ಬಿಟ್ರೆ ಲವರ್ ಓಡೋಗ್ಬಿಡ್ತಾನೆ. ಕುಡ್ದು ಬಂದಿದ್ಯಾ? ಏನೋ ಮಾತಾಡ್ತಿದ್ಯಲ್ಲ? ನಾನು ಕುಡ್ತಿರೋದೆಲ್ಲ ಈಗ ತಾನೇ ಇಳಿದೋಯ್ತು. ತಿರುಗಿನೆಲ್ಲಿ ಕುಡಿಯೋಕೆ ಹೋಗ್ಲಿ? ಕುಡಿಯೋದು ಪಡಿಯೋದಲ್ಲ. ಅಲ್ಲಿ ನನ್ನ ಹೆಂಡ್ತಿನೂ ನಿನ್ನ ಹೆಂಡ್ತಿನೂ ಯಾರ ಹತ್ರನೋ ಡವ್ವಿ ಇಕ್ಕೊಂಡವ್ರೆ. ಮುಚ್ಚಲ ಬಾಯಿ, ನನ್ನ ಹೆಂಡ್ರು ಅಂತೋಳಲ್ಲ, ನನಗೆ ಗೊತ್ತು.
ನನಗೂ ಅಷ್ಟೇ ಇಲ್ಲಿ ತನಕ ಗೊತ್ತಿತ್ತು, ಆದರೆ ಇವಾಗ ಇನ್ನೂ ಚೆನ್ನಾಗಿ ಗೊತ್ತಾಯಿತು. ನೀನು ಸೈಲೆಂಟಾಗಿ ಆ ಕಡೆ ಸುಮ್ಮನೆ ಕೇಳಿಸ್ಕ ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಪೊದ್ದು ಮೇಲೆ ಅನುಮಾನ ಪಡೋಂಗೆ ಮಾಡ್ಬಿಟ್ಟಲ್ಲ ನೀನು. ಚೆ ಹಂಗೆಲ್ಲ ಅನುಮಾನ ಪಡಲ್ಲ ನನ್ನ ಪೊದ್ದು ಮೇಲೆ. ಬಾಯಿ ಮುಚ್ಕೊಂಡು ನೋಡೋಣ ಸುಮ್ಕೇನಿಯ, ಆಮೇಲೆ ಬೇಕಾದ್ರೆ ನಿರ್ಧಾರ ಮಾಡಿವಂತೆ. ಕುಡ್ದಿರೋದೆಲ್ಲ ಹೆಂಗೆ ಇಳಿಸ್ಬಿಟ್ರು ಗೊತ್ತಾ ಇಬ್ರುನುವೆ. ಸರಿ ಇರು ನೋಡೋಣ, ನಿನ್ನ ಮಾತು ಯಾಕೆ ತೆಗೆದಾಕ್ಲಿ. ಡಾರ್ಲಿಂಗ್, ಬಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಪ್ರೀತಿಗಾಗಿ. ದಯ್ಯ, ನಾನು ನಿಂಗೆ ಹಾಡು ಹೇಳ್ತೀನಿ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ಸಹಿಸಲಾರೆ. ಆಹಾ ಪೊದ್ದು ಡಾರ್ಲಿಂಗ್, ಬಿಡು, ನೀನು ನನ್ನ ಮನಸ್ಸಿನಾಗ ಎದ್ಬಿಟ್ಟೆ. ಅದೇನು ಕೆಲಸ ಮಾಡ್ಕೊಡ್ಬೇಕು ಹೇಳು, ನಾನು ಮಾಡ್ಕೊಡ್ತೀನಿ. ಈಗ ನನ್ನ ಗಂಡ ಬರೋ ಟೇಮ್ ಆಯಿತು. ಆಮೇಲೆ ಒಬ್ಬೊಬ್ಬಳೆ ತಿಕ್ಲಿ ಥರ ಮಾತಾಡ್ತಾಳೆ ಅಂತ ಅನ್ಕೊಂಡ್ಬಿಡ್ತಾನೆ. ಸುಮ್ಮನೆ ಯಾಕೆ, ಅದೇ ಅಲ್ಲಿ ಊರಾಚೆ ಒಂದು ಹಳೆ ಮನೆ ಐತಲ್ಲ, ಅಲ್ಲಿಗೆ ಬಾ, ನಾನು ಪಾರಿ ಬರ್ತೀವಿ. ಹೂನಲ್ಲ ಗುರು, ಯಾರನ್ನೋ ಪಿರುತಿ ಮಾಡ್ತಾ ಇದ್ದಂಗೆ ಅವರಲ್ಲ ಗುರು. ನಾನು ಹೇಳಿದ್ರೆ ಕೇಳಿಸ್ಕೊಂಡ ನಿನ್ನ ಹೆಂಡತಿ ಇಬ್ರುನುವೆ ಯಾರ ಜೊತೆನೂ ಸಂಬಂಧ ಮಾಡಿಕೊಂಡವ್ರೆ ಅಂತ ಅನ್ನಿಸ್ತದೆ. ನಾವು ಇವನ್ನ ರೆಡ್ಡಿ ಹ್ಯಾಂಡಾಗಿ ಹಿಡಿಬೇಕಂಡ್ಲಾ. ಸರಿ ಬಂದ್ಬಿಡು ಊರಾಚೆ, ನಾನು ನಿನ್ನ ಹತ್ರ ಸ್ಯಾನೆ ಮಾತಾಡಬೇಕು. ಏನೇನೋ ಹೇಳ್ಬೇಕು, ನೀನೇ ಒಂದು ಪ್ಲಾನ್ ಹೇಳ್ಬೇಕು ನಮಗೆ ಎಲ್ಲನೂ. ನಿನ್ನ ಬಿಟ್ಬಿಟ್ಟು ನಮಗೆ ಇನ್ನು ಯಾರು ನಮ್ಮನ್ನು ಕಾಪಾಡ್ತಾರೆ? ನನ್ನ ಗಂಡನೂ ನನಗೆ ಇನ್ನೂ ಸಹಾಯ ಮಾಡಲ್ಲ ಬಿಡು. ಹ್ಞೂ ನಿನ್ನಷ್ಟು ಸಮಕ್ಕೆ ಯಾರು ಬರೋಕ್ಕಿಲ್ಲ ಬಿಡು. ನೀನೇ ಹೆಂಗನ ಮಾಡಿ ಸಹಾಯ ಮಾಡಬೇಕು. ಅಯ್ಯೋ ಡಾರ್ಲಿಂಗ್, ನೀನು ಹೇಳೋಕ್ಕಿಂತ ಮುಂಚೆನೇ ಎಲ್ಲ ಮಾಡಿರ್ತೀನಿ. ನೀನು ಹೇಳಿದೀಯ ಅಂದಮೇಲೆ ನಾನು ಮಾಡ್ದಂಗಿತ್ತೀನ, ಖಂಡಿತವಾಗೂ ಮಾಡೇ ಮಾಡ್ತೀನಿ. ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ನಾನಿದ್ದೀನಿ ಡಾರ್ಲಿಂಗ್. ಸರಿ ಡಾರ್ಲಿಂಗ್, ಆಯಿತು. ಬರ್ತೀವಿ. ಊರಾಚೆ ಹಳೆ ಮಂತಾಗಿರೋ. ಇದೇನಿಲ್ಲ ಇದು ಕೃಷ್ಣ, ಈ ರೇಂಜ್ ಮಾನ ಮರ್ಯಾದೆ ಕಳಿತಾವ್ರಲ್ಲ ಇವರು. ಎಲ್ಲ ಗೋಡೆಯಿಂದ ನಿಂತ್ಕೊಂಡು ಮಾತಾಡ್ತಾವನ, ಎಲ್ಲಿ ಮಾತಾಡ್ತಾವನೆ ಅಂತಲೇ ಗೊತ್ತಿಲ್ವಲ್ಲ. ಕಾಣಿಸ್ತಾನೆ ಇಲ್ಲ ನನಗೆ. ಆದ್ರೂ ಅದು ಹೆಂಗೆ ನನಗೂ ಕಾಣಿಸ್ತಿಲ್ಲ ಕಣಣ್ಣ. ಆ ಗೋಡೆ ಮರೆಯಾಗಿ ನಿಂತ್ಕೊಂಡವನೇ ಅನ್ನಿಸ್ತದೆ. ಇಲ್ಲಿ ಕಡೆಗೆ ಬಂದ್ಬಿಟ್ರೆ ಗೊತ್ತಾಗೋಗ್ಬಿಡ್ತದೆ ಅಂತ ಆ ಕಡೆ ಮಾತಾಡ್ತಿರ್ಬೇಕು. ಸರಿ, ನಾನು ಹೋಗಿರ್ತೀನಿ, ನೀವು ಬನ್ನಿ. ಸರಿ ಆಯಿತು, ಬರ್ತೀನಿ, ನೀನು ಹೋಗಿರೋ. ಸರಿ ಪದ್ದು ಡಾರ್ಲಿಂಗ್, ನಿಂಗೇನು ಸಹಾಯ ಬೇಕಾದ್ರೂ ನಾನು ಮಾಡ್ತೀನಿ. ಎಲ್ಲ ಪಿಲ್ಲಾನು ನಾನು ಹೇಳ್ಕೊಡ್ತೀನಿ, ಅರ್ಜೆಂಟಾಗಿ ಬಂದ್ಬಿಡು. ಹಾಂ ಸರಿ ಆಯಿತು. ಅಣ್ಣ, ನೀನು ಹೇಳಿದ 100ಕ್ಕೆ 100 ನಿಜ. ಏನೋ ಸಮಥಿಂಗು ಡವ್ವಿ ನಡೀತಾ ಐತೆ. ಈಗ ಹೆಂಡ್ತಿನ ಹಿಡ್ಕೊಂಡು ರುಬ್ಬನ ಏನು? ಬ್ಯಾಡ ಕಣಣ್ಣ, ಹೆಂಡ್ತಿನ ಹಿಡ್ಕೊಂಡು ರುಬ್ಬಿಟ್ರೆ ಈರೇ ಒಬ್ಳು ಹೆಂಡ್ತಿನೂ ಬಿಟ್ಟೊಂಟೋಗ್ಬಿಡ್ತಾಳೆ. ಆಮೇಲೆ ಯಾಕೆ ಬೇಕು? ಅಡುಗೆ ಮಾಡಿಕೋಕೆ ಯಾರಿರಲ್ಲ. ನನ್ನ ಮಗಂಗೆ ಬುದ್ಧಿ ಕಲಿಸ್ಬೇಕು. ಮೊದಲು ಅವನು ಯಾರು ಏನು ಎತ್ತ ಅಂತ ತಿಳ್ಕೋಬೇಕು. ತಿಳ್ಕೊಂಡ ಮೇಲೆ ಶುರು ಮಾಡೋಣ, ಈಗಲೇ ಬ್ಯಾಡ. ಅದು ತಿಳ್ಕೊಳತ್ತಾನೆ ಹೆಂಗ್ಲಾ? ಇವಾಗ ಮೀಟ್ ಮಾಡೋಕ್ಕೆ ಹೇಳಿಲ್ವಾ? ಮೀಟ್ ಮಾಡೋಕ್ಕೆ ಊರಾಚೆ ಹಳೆ ಮಂತಕ್ಕೆ ಬಾ ಅಂತ ಹೇಳ್ಬಿಟ್ಟು ಆ ಹಳೆ ಮಂತಕ್ಕೆ ನೀನೇ ಹೋಗೋಣ. ನಾವು ಕಾಯ್ಕೊಂಡು ಪಕ್ಕದಾಗ ನಿಂತ್ಕೊಂಡು ನೋಡೋಣ. ಬಂದರೂ ಬರ್ತಾರೇನೋ. ಅವಾಗ ಹಿಡ್ಕೊಂಡು ಒಂದೇ ಕಿತ್ತ ರೆಡ್ಡಿ ಹ್ಯಾಂಡಾಗಿ ಹಿಡ್ಕೊಂಡು ರುಬ್ ಬಿಸಾಕನ. ನೀನು ಹೇಳೋದು ಸರಿ ನೀನೆಯ. ಇದೇನೇ ಪದಿ, ನನ್ನ ಗಂಡ ಇಲ್ಲಿಗೆ ಹುಡುಕೊಂಬಂದ್ಬಿಟ್ಟವನೇ. ರೀ, ಯಾಕೆ ಅಲ್ಲೇ ನಿಂತಿದ್ದೀರಾ? ಲೇ ಮನೆಯಳಿ, ಇಲ್ಲಿ ನಿಂತ್ಕೊಂಡು ಏನೇ ಮಾಡ್ತಾ ಇದ್ದೆ? ಮನೆಗೆ ಬಂದ್ಬಿಟ್ಟು ಅಡುಗೆ ಮಾಡಬೇಕು, ಬಿಡಬೇಕು, ಗಂಡ ಬತ್ತೇನೆ ಅಡುಗೆ ಬಡಿಸ್ಬೇಕು ಅನ್ನೋದು ಏನಿಲ್ಲ ನಿಂಗೆ. ರೀ, ಎಲ್ಲ ಮಾಡ್ಬಿಟ್ಟೇನೆ ನೀ ಇಲ್ಲಿಗೆ ಬಂದಿರೋದು. ಸುಮ್ಕಿರಿ, ಇದು ಯಾಕೆ ಸುಮ್ಮನೆ ಕಿರಿಕ್ ಮಾಡ್ತೀರಾ? ಬಂದ್ಬಿಟ್ಟು ಮುದ್ದೆನು ತೊಳಸಿಕ್ಬಿಟ್ಟು ಬಂದಿಲ್ವೇ ನಾನು? ತೊಳಸಿಕ್ಬಿಟ್ಟು ಬಂದ್ರೆ ಬಂದ್ಬಿಟ್ಟು ಬಡಿಸ್ಬೇಕು ನೀನು ನನಗೆ. ಇವತ್ತೇನೋ ಕುಡ್ದಿಲ್ಲ ಅನ್ನಿಸ್ತದ, ನೀವು ಆರಾಮಾಗಿದ್ದೀರಾ. ಅದಕ್ಕೆ ಹೆಂಗೆಂಗೋ ಅನ್ನೋದೇ ಆಡ್ತಾ ಇದ್ದೀರಾ. ಕುಡ್ದಿರೋದೆಲ್ಲ ಗಳಿಗೆ ಇಳಿಸ್ಬಿಟ್ರಲ್ಲ, ಇನ್ನೇನಾಯ್ತದ ಬಿಡು. ಏನೋ ಅಂದ್ರಿ? ಏನಿಲ್ಲ. ಸರಿ ಬಾ ಪಾರಿ ಮಂತಕ್ಕೆ ಹೋಗೋಣ. ರೀ, ನಾನು ಪದ್ದಿ ಊರಾಚೆ ಹೋಗ್ಬಿಟ್ಟು ಒಸಿ ಇದೈತೆ ಸೊಪ್ಪು ಕಿತ್ಕೊಂಡ್ಬಿಟ್ಟು ಬರಬೇಕು. ಯಾವ ಸೊಪ್ಪನ್ನು ಕಿತ್ಕೊಂಬರೋ ಅವಶ್ಯಕತೆ ಇಲ್ಲ. ಬೆಂಡೆಕಾಯಿ ಐತಲ್ಲ, ಬೆಂಡೆಕಾಯಿ ಗೊಜ್ಜು ಮಾಡಿ ಬಂದು ಬಾಪದಿ. ಇಲ್ಲ ರೀ, ಊರಾಚೆ ಅಲ್ಲಿ ಸಂದಕೈತೆ ಸೊಪ್ಪು, ಕಿತ್ಕೊಂಡ್ಬಿಟ್ಟು ಬರ್ತೀವಿ ಬಿಡಿ. ನಾನು ಪರಕ ಇಬ್ರು ಒಯ್ತೀವಿ. ಅಣ್ಣ ಕಳಿಸು, ಆಮೇಲೆ ಹಿಡಿಯೋಣ ಇವ್ರನ್ನ ಹಿಂದೆನೆ ಹೋಗ್ಬಿಟ್ಟು. ಸರಿ, ಹುಷಾರ ಹೋಗ್ಬಿಟ್ಟು ಬಿರ್ನ ಬನ್ನಿ. ಸುಮ್ಕೆ ನೀ ಅವ್ರ ಹತ್ರ ಮಾತಾಡ್ಕೊಂಡು ನಿಂತ್ಕೋಬೇಡಿ, ಸರಿನಾ? ಇಲ್ಲೇ ಕುಂತ್ಕೊಂಡಿರ್ತೀವಿ, ಒಂದು ಅರ್ಧ ಗಂಟೆಗೆ ಬಂದ್ಬಿಡಿ. ಅಯ್ಯೋ, ಸೊಪ್ಪು ತರಕ್ಕೆ ಹೋದ್ರೆ 5 ನಿಮಿಷ ಹೆಚ್ಚು ಕಮ್ಮಿ ಆಯ್ತದಪ್ಪ. ಅಯ್ಯೋ, ಬರ್ತೀವಿ ಬಿಡಿ. ಇನ್ನೇನು ಅಡುಗೆ ಗಿಡಿಗೆಲ್ಲ ಮಾಡಿಕ್ಯೂ ನೀ ತಿನ್ನೋಗ್ರಿ. ನಡಿಯಕ್ಕ, ಹೋಗೋಣ ಬಿರ್ನ. ಬಾಪದ್ದಿ. ಲೋ, ಯಾರಲ್ಲ ನೀನು? ನಾನು ಎಂಟ್ರಿಗೆ ಸುಳ್ಳು ಪಳ್ಳೋ ಹೇಳಿ 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಕೊಂತಾರೆ. ನಾನು ಲಕ್ಷ ಸುಳ್ಳು ಹೇಳಿ ಕಷ್ಟಪಟ್ಟು, ಅಯ್ಯೋ ನನ್ನ ತಲೆ ಎಲ್ಲ ಉಪಯೋಗಿಸಿ ಇವಳು ಒಬ್ಬಳನ್ನ ಮದುವೆ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ತಲೆ ಕೂದೆಲ್ಲ ಉದ್ರೋಗ್ಬಿಟ್ಟವು ನನಗೆ. ಅಂಥದ್ರಾಗೆ ಈಗ ನನ್ನ ಮದುವೆ ಮಾಡ್ಕೊಂಡಿರೋ ಎಂಟ್ರೂ ಕಿತ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ಯಲ್ಲ, ನೀನು ಯಾರಲ್ಲ ಬೊಲೆ ನನ್ನ ಮಗ? ನನಗಿನ್ನ ಒಂದು ಕೈ ಶಾನಿ ಅನ್ನಿಸ್ತದೆ. ಬೊಲ್ ನನ್ನ ಮಗನೇ, ನಾನಂತೂ ಬಿಡೋಕ್ಕಿಲ್ಲ, ನಾನು ಹೆಣ್ತಿನ ಬಿಟ್ಕೊಡೋಕ್ಕಿಲ್ಲ. ಅಣ್ಣ, ಯೋಚನೆ ಮಾಡ್ಕೊಂಡು ನಿಂತ್ರೆ ಆಗಲ್ಲ ಕಣಣ್ಣ. ಏನಾರ ಒಂದು ಮಾಡಬೇಕು ಪಿಲಾನು.
ಆಡ ನಾನು ಹೆಂಡ್ತಿನ ಬಿಟ್ಬಿಟ್ಟು ನಾನು ಇರಕ್ಕಿಲ್ಲ ಕಣಣ್ಣ. ನಿನಗೂ ಗೊತ್ತಲ್ಲ ನಾನು ಹೆಂಡ್ತಿನ ಮದುವೆ ಮಾಡ್ಕೊಳಕ್ಕೆ ಯಾವ ಪಟ್ಟಿ ಕಷ್ಟಪಟ್ಟಿನಿ ಅಂತ ಹೇಳ್ಬಿಟ್ಟು ತಲೆ ಕೂದಲೇ ಇಲ್ಲ, ಉದ್ರೆ ಹೋಗ್ಬಿಟ್ಟು ಹೆಣ್ಣು ಹುಡ್ಕೋಷ್ಟೊತ್ತಿಗೆ. ಅಂಥದ್ರಾಗೆ ಹೀಗೆ ಹೆಣ್ರು ಬಿಟ್ಕೊಡಕ್ಕಾಯ್ತದ? ನಡಿಯೋಣ ಅವ್ರ ಹಿಂದೆ ನೀನು ಹೋಗಾನಿ. ನನಗೂ ಅದೇ ಟೆನ್ಷನ್ ಆಗ್ತೈತಿ. ನಾನು ಲವ್ ಮಾಡ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದೀನಿ ಕಣ್ಲ ಪದ್ದುನ. ಇವಳು ಹಿಂಗೆ ಕೈ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಡು ನಂಗೆ ಕೈ ಕೊಟ್ಬಿಟ್ಟು ಹೊಂಟೋಯ್ತಾವಳಲ್ಲ ಇವಳು. ನೋಡಿ ಒಂದು ಕೈ ನೋಡ್ಕೊಳ್ಳೋಣ. ನನ್ನ ಮಗನ ಮಾತ್ರ ಸುಮ್ಮನೆ ಬಿಡಬಾರ್ದು. ಆ ಛತ್ರಿ ನನ್ನ ಮಗನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಡಿಯೋಣ ಹೋಗೇ ಬಿಡೋಣ.